ನಾಳೆಯ ಮೀಟಿಂಗ್ ಉಳಿದ ಡಿಸ್ಕಷನ್ 20 ನಿಮಿಷದ ನಂತರ ಮಾಡೋಣ. ಆಕ್ಚುಲಿ ಮೇಕ್ ಇಟ್ 40. ಹಳೆಯ ಮಿಕ್ಸರ್ ಗ್ರೈಂಡರ್ ಅನ್ನು ಬದಲಿಸೋಕೆ ಇದುವೇ ಸರಿಯಾದ ಸಮಯ. ಮನೆಗೆ ತನ್ನಿರಿ ಉಷಾ ಇಂಪ್ರೆಸಾ ಪ್ಲಸ್. ಇದರ 1 ಪೀಸ್ ಅಡ್ವಾನ್ಸ್ ಫ್ಲೂಯಿಡ್ ಡೈನಮಿಕ್ ಬ್ಲೇಡ್ಸ್ ನೀಡುತ್ತೆ ಕನ್ಸಿಸ್ಟೆಂಟ್ ಹಾಗೂ ಫಾಸ್ಟ್ ಗ್ರೈಂಡಿಂಗ್ ಮತ್ತೆ 100% ಕಾಪರ್ ಮೋಟರ್. ಇದರಿಂದಾಗಿ ಇದು ನಿರಂತರ ಸುದೀರ್ಘ ಸಮಯದವರೆಗೆ ಕೆಲಸ ಮಾಡುತ್ತದೆ. ಪ್ರತಿ ಬಾರಿಯೂ ಊಟದಲ್ಲಿ ಸಿಗುತ್ತೆ ಅದೇ ಪರ್ಫೆಕ್ಟ್ ಟೇಸ್ಟ್. 20 ನಿಮಿಷದಲ್ಲಿ ಫೋನ್ ಮಾಡ್ತೀನಿ. ಆಕ್ಚುಲಿ ಮೇಕ್ ಇಟ್ 40. ಉಷಾ ಇಂಪ್ರೆಸಾ ಪ್ಲಸ್, ದ ಕ್ವೈಟರ್ ಫಾಸ್ಟರ್ ಟೇಸ್ಟಿಯರ್ ಮಿಕ್ಸರ್ ಗ್ರೈಂಡರ್. ಈಗ ಖರೀದಿಸಿ ಉಷಾ ಮಿಕ್ಸರ್ ಗ್ರೈಂಡರ್ಸ್ ಮತ್ತು ಪಡೆಯಿರಿ 30% ತನಕ ರಿಯಾಯಿತಿ.